ನಮಸ್ಕಾರ ವೀಕ್ಷಕರೇ, SR ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರ ಫಲಾಫಲಗಳು. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಜನಿಸಿದ್ದು ಇದೇ ನಕ್ಷತ್ರದಲ್ಲಿ. ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರು ಧೈರ್ಯಶಾಲಿಗಳು, ಮರ್ಯಾದಶೀಲರು, ರಾಜಭೋಗಿಗಳಾಗಿರ್ತಾರೆ, ಧರ್ಮಿಷ್ಠರು, ಚತುರರು, ರೂಪವಂತರಾಗಿರ್ತಾರೆ, ಆಚಾರವಂತರಾಗಿರ್ತಾರೆ, ಕೀರ್ತಿವಂತರು, ಗುಣವಂತರಾಗಿರ್ತಾರೆ. ಹಾಗೆಯೇ ಪೂರ್ವಜನ್ಮದ ಕರ್ಮ ಹಾಗೂ ಆನುವಂಶಿಕ ಕರ್ಮಗಳಿಗೆ ತುತ್ತಾಗುವಂತಹ ವ್ಯಕ್ತಿಗಳಾಗಿರ್ತಾರೆ ರೋಹಿಣಿ ನಕ್ಷತ್ರದವರು. ಸತ್ಯವಂತರಾಗಿರ್ತಾರೆ, ಪ್ರಾಮಾಣಿಕರಾಗಿರ್ತಾರೆ, ಮೇಧಾವಿಗಳಾಗಿರ್ತಾರೆ. ಬಹಳ ಒಳ್ಳೆಯ ಮನಸ್ಥಿತಿಯ ಜನ ರೋಹಿಣಿ ನಕ್ಷತ್ರದವರು. ಈ ನಕ್ಷತ್ರದವರಿಗೆ ಸರಿ ಹೊಂದುವಂಥ ವ್ಯಾಪಾರಗಳು ಯಾವುದಾದ್ರು ಇದ್ದರೆ, ಕಬ್ಬಿಣದ ಕೆಲಸ ಮಾಡಿದರೆ, ಬೆಳ್ಳಿ ಹಾಗೂ ಹಿತ್ತಾಳೆ ಹಾಗೂ ತಾಮ್ರದ ವ್ಯಾಪಾರಗಳನ್ನ ಮಾಡಿದರೆ, ಅಡಿಕೆ, ಪೆಟ್ರೋಲ್ ಹಾಗೂ ಪ್ಲಾಸ್ಟಿಕ್ ವ್ಯಾಪಾರಗಳನ್ನ ಮಾಡಿದರೆ, ವಿದ್ಯುತ್ ಉಪಕರಣಗಳ ವ್ಯಾಪಾರ ಮಾಡಿದರೆ, ಹೋಟೆಲ್ ಉದ್ಯಮ ಮಾಡಿದರೆ, ಬೇಕರಿ, ಸುಗಂಧ ದ್ರವ್ಯಗಳ ವ್ಯಾಪಾರ ಹಾಗೂ ಜಾನುವಾರುಗಳ ವ್ಯಾಪಾರಗಳನ್ನ ಮಾಡಿದರೆ, ಮತ್ತು ಗದ್ದೆ, ತೋಟಗಾರಿಕೆ ವ್ಯಾಪಾರಗಳನ್ನ, ರೇಷ್ಮೆ ವ್ಯಾಪಾರಗಳನ್ನ ಮಾಡಿದ್ರೆ ಇವರಿಗೆ ಬಹಳ ಅದೃಷ್ಟ ಇರ್ತದೆ ಮತ್ತು ಇದರಲ್ಲಿ ಲಾಭ ಇರುತ್ತೆ. ಹೌದು, ಒಂದೊಂದು ಜಾತಕಕ್ಕೂ ಹಾಗೂ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ವ್ಯಾಪಾರಗಳು ಹೊಂದಾಣಿಕೆ ಆಗ್ತಾ ಇರ್ತದೆ. ರೋಹಿಣಿ ನಕ್ಷತ್ರದಲ್ಲಿ ಈ ವ್ಯಾಪಾರಗಳನ್ನ ಮಾಡ್ಬೋದು. ಇನ್ನು ಈ ನಕ್ಷತ್ರದಲ್ಲಿ ಹೆಣ್ಣು ಮಕ್ಕಳು ಜನಿಸಿದರೆ ಬುದ್ಧಿವಂತರು, ಐಶ್ವರ್ಯವಂತರಾಗಿರ್ತಾರೆ, ಬಹಳ ಪವಿತ್ರರಾಗಿರ್ತಾರೆ, ರೂಪವಂತರಾಗಿರ್ತಾರೆ. ಹೆಚ್ಚಾಗಿ ಪುತ್ರ ಸಂತಾನ ಇರುತ್ತೆ. ಈ ನಕ್ಷತ್ರದಲ್ಲಿ ಹೆಣ್ಣು ಮಕ್ಕಳು ಜನನ ಆಗಿದ್ದರೆ ಅವರಿಗೆ ಪುತ್ರ ಸಂತಾನ ಹೆಚ್ಚಾಗುತ್ತದೆ. ಮತ್ತು ಗಂಡಾಂತರ ತರುವಂಥದ್ದು ನಕ್ಷತ್ರಗಳಿರ್ತವೆ. ಈ ನಕ್ಷತ್ರಗಳಿಗೆ ಜನನಾದಂಥ ವ್ಯಕ್ತಿಗಳಿಗೆ ಗಂಡಾಂತರ ಬರುವಂಥ ವರ್ಷಗಳು ಯಾವುವು? 3, 17, 27, 37 ಹಾಗೂ 42 ವರ್ಷಗಳಲ್ಲಿ ಆರೋಗ್ಯದಲ್ಲಿ ಅಥವಾ ಜಲಗಂಡಾಂತರ, ವಾಯುಗಂಡಾಂತರ, ವಾಹನಗಳಲ್ಲಿ ತೊಂದರೆ ತಾಪತ್ರಗಳು ಆಗ್ಬೋದು. ಎಚ್ಚರಿಕೆಯಿಂದಿರೋದು ಒಳ್ಳೆಯದು. ಇನ್ನು ರೋಹಿಣಿ ನಕ್ಷತ್ರಕ್ಕೆ ವಿವಾಹಕ್ಕೆ ಹೊಂದಾಣಿಕೆ ಆಗುವಂತಹ ವಧುವರ ನಕ್ಷತ್ರಗಳು ಯಾವುವು? ಮೃಗಶಿರ, ವಿಶಾಖ, ಪುನರ್ವಸು, ಪುಬ್ಬ, ಉತ್ತರ, ಪೂರ್ವಾಷಾಢ, ಪೂರ್ವ ಭಾದ್ರಪದ ನಕ್ಷತ್ರದವರು ಬಹಳ ಚೆನ್ನಾಗಿ ವಧುವರ ಅನ್ವೇಷಣೆಗೆ ಹೊಂದಾಣಿಕೆಯಾಗಿ ಬರ್ತಾರೆ. ಮದುವೆ ವಿಚಾರಕ್ಕೆ ರೋಹಿಣಿ ನಕ್ಷತ್ರದವರಿಗೆ ಜನನ ದೋಷ ಪ್ರತಿಯೊಂದು ನಕ್ಷತ್ರಕ್ಕೆ ಬಂದೇ ಬರುತ್ತೆ. ಈ ನಕ್ಷತ್ರಕ್ಕೆ ಜನನ ದೋಷ ಇದ್ದರೆ ಅಕ್ಕಿ ಬೆಲ್ಲವನ್ನು, ಅವರೆಕಾಳು ದಾನವಾಗಿ ನೀವು ದೇವಸ್ಥಾನಕ್ಕೆ ಕೊಟ್ಟರೆ ಜನನ ದೋಷ ಪರಿಹಾರ ಆಗ್ತದೆ ರೋಹಿಣಿ ನಕ್ಷತ್ರದವರಿಗೆ. ನಮಸ್ಕಾರ ವೀಕ್ಷಕರೇ.